ಗೋವು ಜ್ಞಾನದ ಸಂಕೇತ. ಗೋ ಅಂದ್ರೆ ಜ್ಞಾನ, ಗೌ ಅಂದ್ರೆ ಜ್ಞಾನ. ಅದಕ್ಕೆ ಗೌತಮ. ತಮವನ್ನು ನಾಶ ಮಾಡುವ ಜ್ಞಾನ ಅಂದ್ರೆ ಕತ್ತಲನ್ನ ನಾಶ ಮಾಡಿ ಬೆಳಕು ಕೊಡುವುದು ಗೌ ಅಂತಾರೆ. ಗೋ, ಗೋವು. ಅದಕ್ಕೆ ಗೋಮತಿ ಅಂತ ಹೆಸರಿಟ್ಟಿದ್ದು. ಆ ಅಜ್ಞಾನವನ್ನು ತೊಳೆಯುವ, ಕತ್ತಲನ್ನು ನಾಶ ಮಾಡುವ, ತಮೋ ಗುಣವನ್ನು ದೂರ ಹರಿಸುವ, ಸತ್ವ ರಜಸ್ಸುಗಳಿಂದ ತುಂಬಿರುವಂತಹ ಪರಿಸ್ಥಿತಿಯನ್ನು ತಂದುಕೊಡುವ ಮತಿ ಇದೆಯಲ್ಲ, ಅದು ಗೋಮತಿ. ಗೋಮತಿ ಅನ್ನೋ ಹೆಸರು ಈ ಮಗುವಿಗೆ ಸೂಟ್ ಆಗುತ್ತೆ. ನಕ್ಷತ್ರಾಕ್ಷರ, ರಾಶಿ ಅಕ್ಷರ ಕೂಡ ಹೌದು. ಮತ್ತೆ ಗೋಮತಿ ಅನ್ನೋ ಹೆಸರು ಒಂದು ಚಕ್ರಕ್ಕೆ ಬರುತ್ತಪ್ಪೆ. ದ್ವಾರಕೆವರೆಗೂ ಅಯೋಧ್ಯದಿಂದ ಗೋಮತಿ ಚಕ್ರಗಳು ಆವರಿಸ್ಕೊಂಡಿದೆ. ಎಲ್ಲಿ ರಾಮಪಾದ ನೀರನ್ನು ಸೋಕಿದೆಯೋ, ಎಲ್ಲಿ ಕೃಷ್ಣ ಪಾದ ನೀರನ್ನು ಸೋಕಿದೆಯೋ, ಅಲ್ಲಿ ಕೆಲವು ಚಕ್ರಗಳು ಉತ್ಪತ್ತಿಯಾದವು ನದಿಯಲ್ಲಿ. ಆ ಚಕ್ರಗಳನ್ನ ಗೋಮತಿ ಚಕ್ರ ಅಂತ ಕರೀತಾರೆ. ಹಾಗಾಗಿ ಹೆಸರು ತುಂಬಾ ಚೆನ್ನಾಗಿದೆ. ನೀನು ತುಂಬಾ ಪೂಜೆ ಮಾಡಿದ್ರೆ ಇಂಥ ಮಗು ಹುಟ್ಟೋಕ್ ಸಾಧ್ಯ. ನಾರ್ಮಲ್ ಡೆಲಿವರಿ ಮಾಡಿದ್ದಕ್ಕೆ ನಿನಗೆ ನಮ್ಮ ಗರ್ಭರಕ್ಷಾ ತಂಡದಿಂದ ಶುಭಾಶಯಗಳು. ಸುರೇಶ್, ನೀನು ತುಂಬಾ ಒಳ್ಳೆ ಹುಡುಗ. ನೀನು ಬದುಕ್ತಾ ಇರೋ ರೀತಿಗೆ ದೇವರು ಒಳ್ಳೆ ಮಗುನ್ ಕೊಟ್ಟಿದ್ದಾರೆ. ತನ್ನಷ್ಟಕ್ಕೆ ತಾನೇ ಬೆಳೆದು ತಾನೇ ಓದಿ ಮೇಲ್ ಬರುವಂತಹ ಹುಡುಗಿ ಅದು. ಯಾರ ಸಹಾಯನೂ ಬಯಸೋದಿಲ್ಲ, ಸ್ವಾಭಿಮಾನದಿಂದ ಬದುಕತ್ತೆ. ಒಳ್ಳೇದಾಗ್ಲಿ ನಿಂಗೆ. ಗೋಮತಿ ಅನ್ನೋ ಹೆಸರು ಆ ಮಗುಗೆ ಸರ್ವದಾ ಶತದ ಕೂಡುತ್ತೆ. ಚೆನ್ನಾಗಿರಪ್ಪ.